ಕೇಳ್ರಣ್ಣ ಕೇಳ್ರಿ, ಹೈಬ್ರಿಡ್ ಕೋಳಿ ಅಡವತ್ನ್ಯಾಗ ಕೂಗಿ ಮುದುಕ ಮುದುಕಿಗೂ ಹರೇದ ವಯಸ್ಸಿನ್ಯಾಗಿನ ನೆನಪಾತ್ರಣ್ಣ. ಹಳ್ಳ ಕೊಳ್ಳ ಕೆರಿ ಬಾವಿ ಬತ್ತಿ ಹೋಗಾಕ ತೂತಿನ ಬೋರ್ಗಳೇ ಕಾರಣರಣ್ಣ. ಕಾಲು ಕೆಟ್ಟ ಹೋಯ್ತಂತ ಬಂಡಿ ಗಲ್ಲಿನ ಮ್ಯಾಲ ಕುಂತು ಕೋಳಿ ಕೂಗಿದಂಗೆ ಲೋಕಕ್ಕೆ ಲೋಕವೇ ಕೂಗೋದಣ್ಣ. ಕಾಲು ಕೆಟ್ಟಿಲ್ಲ ಆದ್ರೆ ಮೂಲ ಹೇಳ್ತೀನಿ, ಸ್ವಲ್ಪ ಚಿತ್ತು ಕೊಟ್ಟು ಕೇಳ್ರಣ್ಣ. ಜನರಿಗೆ ದುಡಿದಂದ್ರೆ ಬೇಡಾತು, ಸಾಲ ಮಾಡೋದು ಬೇಕಾತು, ಉದ್ರಿ ಕೊಟ್ಟ ವಸೂಲಿ ಮಾಡೋ ಮುಂದೆ ಗುರುತಾತು. ಓದು ತಿಂದವನ ಬಣ್ಣ ಉದ್ರಿ ತೀರಿಸುವಾಗ ತಿಳಿದೀತ್ರಣ್ಣ. 19ನೇ ಶತಮಾನದಾಗ ಹಾಲು ತುಪ್ಪದ ಹೊಳಿ ಹರಿದೈತ್ರಣ್ಣ. 21ನೇ ಶತಮಾನದಾಗ ಸರಾಯಿ ಸಿಂಧಿ ಸಮುದ್ರ ಐತ್ರಣ್ಣ. ರೀತಿ ನೀತಿ ಅಡಿಗೆ ತಂದಿ ಮಕ್ಕಳು ಒಂದಾಗಿ ಬಾರಿನೊಳಗೆ ಕೂಡಿ ಕುಂತು ತೂರ್ಯಾಡಿ ಬೀರು ಕುಡಿಯುವ ಕಾಲ ಬಂತ್ರಣ್ಣ. ಎತ್ತಿನ ಕೂಡ ಕೋಣ ಹೂಡಬೇಡಂತ ಹಿಂದೆ ಶರಣರು ಹೇಳ್ಯಾರು. ಕೋಣನ ಜಾತಿ ಇಣಿಯಿಲ್ಲದ ತುಟ್ಟಿ ಗಿಣಿ ಅಂತ ಎತ್ತಿಗೆ ಗತ್ತ ಹಚ್ಚವ್ರಣ್ಣ. ಹಾದಿಗಂದ್ರ ಹಾಕಿ ಊರಿಗೆ ಊಟ ಹಾಕಿ ಐದಿಗಿತ್ಯಾರು ಕೂಡಿ ಪಂಚಗಳ ಸಹ ಹೂಡಿ ಪಂಚರು ಕೂಡಿ ದಂಪತಿಗಳಿಗೆ ದಾರಿ ತೋರಿಸ್ತಿದ್ರಣ್ಣ. ಈಗ ದಂಡಿ ಭಾಷಿಂಗದ ದಾರಿ ಕಾಯ್ದಂತ ಕಾಲ ಬಂತ್ರಣ್ಣ. ಅವರಿಗೆ ಬೇಕಾದ್ರೆ ಅವ್ರಿ ಇವರು ಇಲ್ದಾರ ಮದಿ ನಡೆದವ್ರಣ್ಣ. ಮಠ ಮಂದಿರದಾಗೂ ತೊಟ್ಲೆ ತೂಗಾಕ ಹತ್ಯಾವು ಶಡ್ದವ್ರು ಹುಗ್ಯಾಕ ಜಗ ಸಿಗದಂಗ ಆತ್ರಣ್ಣ. ಜಗತ್ತಿನಾಗ ಚಡ್ದವ್ರ ಚಲ್ಲಾಟ ಹೆಚ್ಚಾಗಿ ಜನಸಂಖ್ಯೆದ ಅಂಕಿ 100 ಕೋಟಿ ದಾಡ್ತ್ರಣ್ಣ. ಸೊಸಿ ಅತ್ತಿ ಕೈಯಾಗ ಸಿಕ್ಕ ಬಾಳೆ ಮಾಡ್ದಂತ ಕಾಲ್ ಭಾಳ ದೂರ ಆತ್ರಿ. ಫ್ಯಾಷನ್ ಮಾಡೋ ಸೊಸಿ ಕೈಯಾಗ ಸಿಕ್ಕ ಅತ್ತಿನ ಪ್ಯಾ ಪ್ಯಾ ಅನ್ನೋದಾತ್ರಣ್ಣ. ಕಾಲಕ್ಕೆ ಸರಿಯಾಗಿ ಕಟ್ಕೊಂಡಾಕಿ ಕೈ ಕೊಟ್ರಿ ಇಟ್ಕೊಂಡಾಕಿನ ಸೆಟ್ಕೊಂಡ ಕುಂತ್ರ ಕಟ್ಕೊಂಡ ಗಂಡಿಗೆನ ಆಟ್ಕೊಂಡು ತಿನ್ನುವಂತ ಕಾಲವಂತ್ರಣ್ಣ. ಜಗತ್ತಿಗೆ ಸುರುಗಿ ಸುತ್ತೈತಿ, ಎಣ್ಣಿಲ್ಲ ದೀಪುರಿಯೋ ಕಾಲ ಬರ್ತೈತಂತ ಹಿಂದೆ ನಮ್ಮ ಅಜ್ಜು ಮುತ್ತಜ್ಜರು ಸಾರಿ ಸಾರಿ ಹೇಳಿ ಹೋಗ್ಯಾರಣ್ಣ. ಕಾಲಜ್ಞಾನಿಯ ಮೊಮ್ಮಗ ಹೈರುಡ ಸರ್ವಜ್ಞ ಸಾರವಯ್ಯ ಮಠ ಮಠ ಮಧ್ಯಾಹ್ನದಾಗ ಗ್ವಾಂಜಳಲ್ಲಾಗ ನಿಂತ್ಕೊಂಡೆ ಕೈಯಾಗ ದಬರಿ ಹಿಡ್ಕೊಂಡು ಸಾರದ್ರಾಗ ಏನಾರ ಸುಳ್ಳಿದ್ರನ್ನು ಮುಂಗ ಹಿಡಿದು ಕೇಳ್ರಿ ಅಣ್ಣ. ಮುಂದೆ ಹೊಟ್ಟು ಹುಡುಗಿಯಾರಿಗೆ ಕುಡ್ ಕಣ್ಣು ಹೊಡಿತಾನು, ಕಿವುಡು ಕ್ಯಾಕಿ ಹೊಡಿತಾನು, ಮೂಕು ಮುಂದಿನ ಹೇಳ್ತಾನಂತ ತಿಳಿಸಿ ಹೇಳ್ತಾನಣ್ಣ.